ಮಾರ್ಪಳ್ಳಿ ಮೀಡಿಯಾ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನ ನನ್ನೂರು ಅಂದರೆ ಶಿವಮೊಗ್ಗ ನೋಡಿ, ನನಗೆ ಹೇಳಬೇಕಾದ್ರೆ ಅತ್ಯಂತ ಆನಂದ. ನಾನು ಹುಟ್ಟಿ ಬೆಳೆದು ದೊಡ್ಡವನಾಗಿ ಕೆಲಸಕ್ಕೆ ಸೇರಿರುವಂತಹದ್ದು ಮತ್ತು ನನ್ನ ಜೀವನದ ಬಹಳಷ್ಟು ದಿನಗಳನ್ನು ಕಾಲವನ್ನು ಕಳೆದಂಥ ಈ ನನ್ನ ಶಿವಮೊಗ್ಗ, ಇಲ್ಲಿರುವಂತಹ ಈ ತುಂಗಾ ನದಿ, ಅದರ ದಡದಲ್ಲಿರುವಂತಹ ಕೋಟೆ, ಬಳಿ ಇರುವಂತಹ ಭೀಮೇಶ್ವರ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ, ಶಿವಪ್ಪ ನಾಯಕನ ಬೇಸಿಗೆ ಅರಮನೆ, ಹಾಗೆ ಅದೇ ತಾಣದಲ್ಲಿ ಬಂದಾಗ ಜಾನಪದ ಮತ್ತು ವೈದಿಕ ಸಂಸ್ಕೃತಿಯ ಸರ್ವ ಧರ್ಮಗಳ ಆರಾಧ್ಯ ದೇವಿಯಾದಂತಹ, ಈ ಹಿಂದೆ ನಾವು ಇದನ್ನು ಮಾರಿಗದ್ಗೆ ಅಂತ ಕರಿತಾಯಿತು, ಈಗ ಇಲ್ಲಿ ಮಾರಿಕಾಂಬ ದೇವಾಲಯ ಮತ್ತು ಮಾರಿಗದ್ದಿಗೆ ಇರುವಂತಹ ವಿರಾಜಮಾನವಾದಂತಹ ತಾಣವನ್ನು, ದೇವಾಲಯವನ್ನು ನಿಮಗೆ ಪರಿಚಯ ಮಾಡಿಕೊಡೋದಕ್ಕೆ ನನಗೆ ಅತ್ಯಂತ ಹೆಮ್ಮೆಯಾಗತ್ತೆ. ಸ್ನೇಹಿತರೆ, ಈಗ ತಾವು ನೋಡ್ತಾ ಇರುವಂತಹ ಅತ್ಯಂತ ಸುಂದರವಾದಂತಹ ದೇವಾಲಯ, ಅದರ ದೃಶ್ಯವನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಆದರೆ ಈಗ ಸುಮಾರು ನಾವೆಲ್ಲ ಚಿಕ್ಕವರಾಗಿದ್ದಾಗ, ಅಂದರೆ ನನಗೆ ಈಗ 66 ವರ್ಷ ಅಂತಂದರೆ, ಸುಮಾರು ನನ್ನ SSLC ಓದ್ತಾ ಇರಬೇಕಾದ್ರೆ ನಾನು ಈ ಜಾಗಕ್ಕೆ ಬರ್ತಾ ಇದ್ದೆ. ಆಗ ಒಂದು ದೊಡ್ಡದಾದಂಥ ಕಾಂಪೌಂಡು, ಕೇವಲ ಒಂದು ಗದ್ದಿಗೆ ಇತ್ತು. ಆದರೆ ಆ ಗದ್ದಿಗೆಯ ಪಾವಿತ್ರತೆ ಎಷ್ಟಿತ್ತು ಅಂತಂದರೆ, ನಮ್ಮ ಊರಿನ ಜನಕ್ಕೆ ಯಾರಿಗಾದರೂ ಅಮ್ಮ ಆದರೆ, ಸಿಡುಬಾದರೆ, ಅಥವಾ ಏನಾದರೂ ಈ ರೀತಿಯ ಕಾಯಿಲೆಗಳು ಬಂದಾಗ ನಾವು ಅದೆಲ್ಲ ವಾಸಿಯಾದಾಗ ಈ ತಾಯಿ ಹತ್ರ ಹರಕೆ ಹೊತ್ಕೊಂಡ್ಬಿಟ್ಟು ಈ ಗದ್ದಿಗೆಗೆ ಬಂದು ಮೊಸರನ್ನದ ಸೇವೆಯನ್ನು ಮಾಡ್ತಾಯಿದ್ದು. ಹಾಗೇ ಬೇವಿನ ಸೊಪ್ಪಿನಿಂದ ಸಹ ನಾವು ಅದನ್ನು ಮೈ ಮೇಲೆಲ್ಲ ಇದನ್ನು ಮಾಡ್ಕೊಳ್ತಾಯಿದ್ದು. ಅಂತಹ ಪವಿತ್ರತೆ ಇರುವಂತಹದ್ದು ಈ ತಾಯಿಯ ಮಹಾಮಹಿಮೆ. ಜಗನ್ಮಾತೆ ಅಂದಾಗಲೇ ಸಪ್ತಶತಿಯಲ್ಲಿ ಒಂದು ಮಾತು ಬರುತ್ತೆ, ಶೈವ ಕಾಲೇ ಮಹಾಮಾರಿ ಶೈವ ಸೃಷ್ಟಿ ಭವತ್ಯಜ ಸ್ಥಿತಿಂ ಕರೋತಿ ಭೂತಾನಾಂ ಶೈವ ಕಾಲೇ ಸನಾತನಿ. ಅಂದರೆ ಪ್ರಳಯ ಕಾಲದಲ್ಲಿ ಇವಳೇ ಮಹಾಮಾರಿ, ಸೃಷ್ಟಿಕಾಲದಲ್ಲಿ ಈ ತಾಯಿಯೇ ಜಗನ್ಮಾತೆ, ಸ್ಥಿತಿ ಕಾಲದಲ್ಲಿ ಎಲ್ಲ ಜೀವಿಗಳನ್ನು ರಕ್ಷಿಸುವಂತಹ ಮಹಾಮಾತೆ. ನೋಡಿ, ಈಗ ಭವ್ಯವಾದಂತಹ ದೇವಾಲಯ, ಅದರ ದೃಶ್ಯವನ್ನು ನೋಡು ನಿಮಗೆ ತೋರಿಸ್ತಾ ಇದ್ದೇನೆ. ಇದನ್ನೇ ನಾನು ಹೇಳ್ತಾ ಇದ್ದಿದ್ದು ನೋಡಿ, ಇದೇ ಮರಿ ಗದ್ದಿಗೆ. ಇಲ್ಲಿ ಪ್ರತಿ 2 ವರ್ಷಕ್ಕೊಮ್ಮೆ ಅತ್ಯಂತ ವೈಭವೋಪೇತವಾಗಿ ತಾಯಿ ಮಾರಿಕಾಂಬೆಯನ್ನು ಇಲ್ಲಿ ಜಾತ್ರೋತ್ಸವ ನಡೆಯುವಂತಹ ಜಾಗ. ಇಲ್ಲಿ ತಾಯಿಯನ್ನು ಕೂರಿಸಿ ಅದರ ವೈಭವೋಪೇತವಾದಂತಹ ಜಾತ್ರೆಯನ್ನು ಮಾತಿನಲ್ಲಿ ಬಣ್ಣಿಸೋದಕ್ಕೆ ಸಾಧ್ಯ. ಲಕ್ಷಾಂತರ ಜನ ನೋಡಿ, ಈಗಲೂ ಅಷ್ಟೇ, ಆ ತಾಯಿ ಮಾರಿಕಾಂಬೆಯ ಗದ್ದಿಗೆಗೆ ಬಂದಂಥವರು ಆ ತಾಯಿಯ ಮಾರಿಗದ್ದಿಗೆಗೆ ನಮಸ್ಕಾರ ಮಾಡಿ ಆ ಪಾದಗಳನ್ನು ಇಟ್ಟಿದ್ದಾರೆ ನೋಡಿ, ಅದನ್ನು ಕಣ್ಣಿಗೆ ಹೊತ್ಕೊಂಡು ಅಲ್ಲಿ ಹರಕೆಯನ್ನು ಹೊತ್ಕೊಳ್ಳುವಂಥದ್ದು ಇಲ್ಲಿ ನಡ್ಕೊಂಡು ಬಂದಿರುವಂಥ ಸಂಪ್ರದಾಯ. ಸ್ನೇಹಿತರೆ, ಈಗ 1978 ನಗರಸಭೆಯ ಅಧ್ಯಕ್ಷರ ನೇತೃತ್ವದಲ್ಲಿ ಈ ಗದ್ದಿಗೆಯ ಸ್ಥಳದಲ್ಲಿ ನಡೀತಿದ್ದಂಥ ಪೂಜೆ ಜಾತ್ರೆಗೆ ಒಂದು ಸಮಿತಿಯನ್ನು ರಚನೆ ಮಾಡ್ತಾರೆ. ಇದರಲ್ಲಿ ಎಲ್ಲ ಜನಾಂಗದವರನ್ನ ಒಳಗೊಂಡಂತೆ ಮಾಡಿ ನಂತರ ಅಂದಿನ ಸಮಿತಿಯ ಅಧ್ಯಕ್ಷರುಗಳು ಪದಾಧಿಕಾರಿಗಳು ಸೇರಿ ನಿಷ್ಕಲ್ಮಶ ಸೇವೆಯಿಂದ ತಮ್ಮನ್ನು ತಾವು ಸಮರ್ಪಿಸಿಕೊಳ್ಳುತ್ತಾ 1991 ಇಲ್ಲಿ ಭವ್ಯವಾದಂಥ ದೇವಾಲಯವನ್ನು ಮತ್ತು ಮಾರಿಕಾಂಬ ದೇವಿಯ ಸ್ಥಿರ ಮೂರ್ತಿಯನ್ನು ಶೃಂಗೇರಿ ಮಠದ ಶ್ರೀ ಭಾರತೀ ಸ್ವಾಮಿಗಳ ಅಮೃತ ಹಸ್ತದಿಂದ ಆಶೀರ್ವಾದದಿಂದ ನಿರ್ಮಿಸಲಾಯಿತು. ಸ್ನೇಹಿತರೆ, ತಾವು ನೋಡ್ತಾ ಇದ್ದೀರಿ ತಾಯಿ ಮಾರಿಕಾಂಬೆಯ ಅತ್ಯಂತ ಸುಂದರವಾದಂತಹ ದೃಶ್ಯ. ಸ್ನೇಹಿತರೆ, ಈ ತಾಯಿಯ ಬಗ್ಗೆ
ಎಷ್ಟು ವರ್ಣನೆ ಮಾಡಿದ್ರೂ ಅವೆ ಸಾಕಾಗೋದಿಲ್ಲ. ನೋಡಿ ಆ ತಾಯಿಯ ದಿವ್ಯವಾದಂತಹ ಮೂರ್ತಿಯ ಆ ಸೌಂದರ್ಯ ಹೇಗಿದೆ ಅದನ್ನು ನೋಡ್ತಾ ಇದ್ದರೆ ನಾವು ಭಾವ ಪರವಶತೆಯಿಂದ ಭಕ್ತಿಯಿಂದ ಆ ತಾಯಿಯನ್ನು ನಾವು ನೋಡಬೇಕಾಗತ್ತೆ. ಮಾರಿಕಾಂಬಾ ಅಂದ್ರೇ ಹಾಗೇನೆ, ಅವಳನ್ನು ಹೇಗೆ ಅಂತಂದರೆ ಮೊದಲೇ ಹೇಳಿದ ಹಾಗೆ ಸಿಟ್ಟುಗೊಂಡ್ರೆ ಸರ್ವ ನಾಶವನ್ನು ಮಾಡುವಂಥವಳು, ಖುಷಿಯಾದರೆ ಅವಳಿಗೆ ಸಂತುಷ್ಟಳಾದರೆ ಎಲ್ಲರನ್ನು ರಕ್ಷಿಸುವಂಥವಳು. ಆದ್ದರಿಂದಲೇ ಒಂದು ಪದ್ಯವನ್ನು ನಿಮಗೆ ಹೇಳಬೇಕು ಅನ್ಸತ್ತೆ. ತಾಯಿಯ ವರ್ಣನೆಯನ್ನು ಬಹಳ ಭಾಮಿನಿ ಷಟ್ಪದಿಯಲ್ಲಿ ಮಾಡಿದ್ದಾರೆ ಒಬ್ಬ ಕವಿ. ರುಂಡಮಾಲಿನಿ ಬ್ರಹ್ಮ ವೈಷ್ಣವಿ ಚಂಡಿ ಉಮೆ ಹೈಮಾವತೀಶ್ವರಿ ದಂಡ ಆಯುಧೆ ಗೌರಿ ದುರ್ಗಾನಂದೆ ಮಹಾದುರ್ಗೆ ಲಂಡ ಕಡ್ಗಿನಿ ಚಕ್ರಶೂಲಿ ಮುಸುಂಡಿ ಮುದ್ಗರೆ ಹಲಗಿ ಮಹಾಕೋದಂಡ ಘೋರೆ ನಾರಾಯಣಿ ನಮೋ ನಮೋ ಎಂದುದ ಮರಗಣ. ಸ್ನೇಹಿತರೆ, ಇವತ್ತು ಆ ತಾಯಿಯನ್ನು ನಂಬದೇ ಇರೋರೇ ಯಾರೂ ಇಲ್ಲ. ಹಿಂದೆ ಸಿಡುಬು ಪ್ಲೇಗು ಇಂಥ ಮಹಾಮಾರಿಗಳು ಬಂದಾಗ ಈ ತಾಯಿಯ ರಕ್ಷಣೆಗೆ ಬಂದು ತಾಯಿ ಪಾಹಿ ಮಾಂ ರಕ್ಷ ಮಾಂ ನಮ್ಮನ್ನು ಕಾಪಾಡಬೇಕು ಅಂತ. ಹಾಗಾಗಿಯೇ ಸಾಮಾನ್ಯವಾಗಿ ಈ ತಾಯಿ ಎಲ್ಲೆಲ್ಲಿ ಇದ್ದಾಳೋ, ನಮ್ಮ ಈಗ ಶಿವಮೊಗ್ಗದಲ್ಲಿ ನಾವು ನೋಡಬೇಕಾದ್ರೆ ಸಾಗರದಲ್ಲಿ, ಮತ್ತು ಶಿರಸಿಯಲ್ಲಿರುವಂಥ ಮಾರಿಕಾಂಬೆಯಂತೆ ಇಲ್ಲಿ ನಮ್ಮ ಶಿವಮೊಗ್ಗದ ತಾಯಿ ಮಾರಿಕಾಂಬೆ. ಇವರನ್ನು ಮೂರು ಜನರನ್ನು ಅಕ್ಕ ತಂಗಿಯರು ಅಂತಲೇ ಕರೆಯೋಣ. ಸಾಮಾನ್ಯವಾಗಿ ಇಲ್ಲಿರುವ ಸಂಪ್ರದಾಯಗಳು ಮತ್ತು ಮೂರ್ತಿಗಳ ರಚನೆಯಲ್ಲೂ ನಾವು ಅನೇಕ ಸಾಮ್ಯತೆಯನ್ನು ಕಾಣ್ತೇವೆ. ಸ್ನೇಹಿತರೆ, ಇಲ್ಲಿ ನಾವು ಏನು ಇವತ್ತು ನೋಡ್ತಾ ಇದ್ದೀವಿ ಅಂದರೆ ಹಿಂದಿನ ಸಂಪ್ರದಾಯ ಹಾಗೂ ಹೊಸತು ಧಾರ್ಮಿಕ ವಿಧಿವಿಧಾನಗಳ ರೀತಿಯ ಇಲ್ಲಿ ಮಾರಿಕಾಂಬಾ ದೇವಿಗೆ ಪ್ರತಿದಿನವೂ ಇಲ್ಲಿ ಸ್ಥಿರಮೂರ್ತಿ ಇರೋದರಿಂದ ನೋಡಿ ಶ್ರದ್ಧಾ ಭಕ್ತಿಯಿಂದ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ನಾನು ಮೊದಲೇ ಹೇಳ್ತಾ ಇದ್ನಲ್ಲ, ನಾವು ಚಿಕ್ಕವರಾಗಿದ್ದಾಗ ಇದನ್ನು ಬರೀ ಇದು ಗದ್ದುಗೆ ಇತ್ತು, ಬಯಲಿನಲ್ಲಿತ್ತು. ಹಾಗಾಗಿ ಭಕ್ತಿಯಾದಿಗಳು ಏನಂತಿದ್ರು ಅಂದರೆ ಇದನ್ನು ನಾವು ಏನಂತ ಹೇಳ್ತಿದ್ದು, ಬೇಸಿಗೆ ಮಾರಿಯಮ್ಮ ಅಂತ, ಬಿಸಿಲು ಮಾರಿ ಅಥವಾ ಬಯಲು ಮಾರಿ ಅಂತಲೂ ಕರೀತಾ ಇದ್ರು. ಇವತ್ತು ಸ್ಥಿರವಾದಂಥ ದೇವಾಲಯ ಆಗಿದೆ. ತಾಯಿಗೆ ದೊಡ್ಡದಾದಂತಹ ದೇವಾಲಯವನ್ನು ನಿರ್ಮಾಣ ಮಾಡಿದ್ದಾರೆ. ಇದು ಜಾತ್ರೆಯ ಅಲ್ಲಿ ನಿರ್ಮಿಸಿರುವಂತಹ ಪೂಜೆಗೊಳ್ತಾ ಇರುವಂತಹ ಮಹಾಮಾತಿಯ ದೃಶ್ಯವನ್ನು ತೋರಿಸ್ತಾ ಇದ್ದೀನಿ. 2 ವರ್ಷಕ್ಕೊಮ್ಮೆ ಇಲ್ಲಿ ನಡೀತಾ ಇದ್ದಂಥ ಮಾರಿಕಾಂಬ ಜಾತ್ರೆಯನ್ನು 3 ದಿನಗಳ ಬದಲಿಗೆ ಈಗ 5 ದಿನಗಳಿಗೆ ಏರಿಸಿ ಇಡೀ ರಾಜ್ಯದಲ್ಲಿಯೇ ಶಿವಮೊಗ್ಗದ ನಮ್ಮ ಕೋಟೆ ಶ್ರೀ ಮಾರಿಕಾಂಬ ಜಾತ್ರೆ ಅಂದರೆ ಸಾಕು, ಅದ್ಧೂರಿಯಿಂದ ವಿಜೃಂಭಣೆಯಿಂದ ನಡೆಯುತ್ತೆ ಅಂತ ಹೇಳ್ತಿದ್ದು ಹೇಳೋ ಮಾತು ಮಾತ್ರ ಅಲ್ಲ, ಹೊರಗಡೆಯಿಂದ ಹೊರ ರಾಜ್ಯಗಳಿಂದ ಹೊರ ಜಿಲ್ಲೆಗಳಿಂದ ಈ ಜಾತ್ರಾ ಮಹೋತ್ಸವದ ಕಾಲಕ್ಕೆ ಜನ ಬರ್ತಾರೆ, 100,000+ ಜನ. ಅದರ ವೈಭವೋಪೇತವಾದಂತಹ ವರ್ಣನೆಯನ್ನು ಮಾಡೋದಕ್ಕೆ ಪದಗಳಿಂದ ಸಾಲದು. ಸ್ನೇಹಿತರೆ, ಈಗ ಸ್ನೇಹಿತರೆ ನಾನು ನಿಮಗೆ ಹೇಳಿದ ಹಾಗೆ ಇಲ್ಲಿ ಈ ಜಾತ್ರೆಯಲ್ಲಿ ತಲಾಂತರದಿಂದ ಬಂದಿರುವ ಪರಂಪರೆಯಂತೆ 8 ಸಮುದಾಯದವರು ಇಲ್ಲಿ ಒಂದೊಂದು ದಿನ ಪೂಜಾ ವಿಧಿವಿಧಾನಗಳನ್ನು ನಡೆಸುತ್ತಾ ಬಂದಿದ್ದಾರೆ. ಸ್ನೇಹಿತರೆ, ನಿಮಗೆ ನಾನು ಮೊದಲೇ ಹೇಳ್ದಂಗೆ ಈಗ ನಿಮಗೆ ತೋರಿಸಿದ್ದೇನೆ, ಈ ದೇವಾಲಯದಲ್ಲಿ ಮಾರಿಕಾಂಬಾ ದೇವಿಯ ಭವ್ಯ ಸ್ಥಿರಮೂರ್ತಿ ಅತ್ಯಂತ ಪ್ರಭಾವಯುಕ್ತವಾಗಿದೆ. ದೇವಾಲಯದಂಥ ಒಳಗಡೆ ದೃಶ್ಯವನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಆ ದೇವಾಲಯದ ಮೇಲ್ಗಡೆ ನೋಡಿ, ಭವ್ಯವಾದಂತಹ ನಾನಾ ರೀತಿಯ ದೇವಿಯ ಮೂರ್ತಿಗಳು ಎಷ್ಟು ಚೆನ್ನಾಗಿದೆ ಅಂತಂದರೆ ಅದರ ಸೌಂದರ್ಯವನ್ನು ನಾವು ಹೇಳೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ವರ್ಣನಾತೀತ. ಅದರ ದೃಶ್ಯ ನೋಡಿ, ತಾಯಿ ಜಗನ್ಮಾತೆ ಅನೇಕ ರೂಪಗಳು ಈಗ ನಿಮಗೆ ತೋರಿಸ್ತಾ ಇದೆ ನೋಡಿ. ಇದು ಅಷ್ಟೇ ಬಹಳ ವಿಶೇಷವಾದಂಥದ್ದು. ಸ್ನೇಹಿತರೆ, ಇದು ಮಡಿಲಕ್ಕಿಯನ್ನು ತುಂಬುವಂಥದ್ದು. ಭಕ್ತಾದಿಗಳು ಹರಕೆ ಹೊತ್ಕೊಂಡಾಗ ಈ ತಾಯಿಗೆ ಬಂದು ಇಲ್ಲಿ ಅಕ್ಕಿ ಸೇವೆ ಮಾಡುವಂಥದ್ದು, ಇದನ್ನು ಮಡಿಲಕ್ಕಿ. ತವ್ರ ಮನೆಗೆ ನಾವು ಕೊಡ್ತೇವಲ್ಲ ಮಡಿಲಕ್ಕಿ, ನೋಡಿ ಆ ಥರದ ತಾಯಿಗೆ ಕೊಡುವಂಥದ್ದು. ಹಾಗೇನು ಇಲ್ಲಿ ಸೇವಾ ಕೌಂಟರ್ ಇದೆ, ಯಾವ ಯಾವ ರೀತಿಯಲ್ಲಿ ಪೂಜೆಗಳಿದ್ದಾವೆ ಎಷ್ಟೆಷ್ಟು ಅದಕ್ಕೆ ಅಂಥೇಳಿ. ಸ್ನೇಹಿತರೆ, ಹಾಗೇನೆ ಇಲ್ಲಿ ಒಂದು ಕಚೇರಿ ಆಫೀಸ್ ಅನ್ನುವಂಥದ್ದಿದೆ. ನಾನು ಮೊದಲೇ ಹೇಳಿದ್ನಲ್ಲ, ಇದು ಸೇವಾ ಟ್ರಸ್ಟ್ ಅನ್ನುವಂಥದ್ದು, ಮಾರಿಕಾಂಬಾ ಸೇವಾ ಸಮಿತಿ ಅಂತ.
ಇಲ್ಲಿರುವಂತಹ ಪದಾಧಿಕಾರಿಗಳು ತಮ್ಮನ್ನು ತಾವು 24 ಗಂಟೆಯೂ ತೊಡಗಿಸ್ಕೊಂಡ್ಬಿಟ್ಟಿದ್ದಾರೆ. ಸರ್ವತೋಮುಖ ಅಭಿವೃದ್ಧಿ ಪ್ರತಿ ವರ್ಷ ವರ್ಷ, ನಾವು ಹೋದ ವರ್ಷ ನೋಡೋಕ್ಕಿಂತ ಈ ವರ್ಷ, ಈ ವರ್ಷಕ್ಕಿಂತ ಮುಂದಿನ ವರ್ಷ, ಹೀಗೆ ಪ್ರತಿ ವರ್ಷವೂ ಅಭಿವೃದ್ಧಿ ಆಗ್ತಾ ಇದೆ. ಸ್ನೇಹಿತರೆ, ಇನ್ನೊಂದು ವಿಶೇಷವನ್ನು ಹೇಳಬೇಕಾಗತ್ತೆ. ಹೇಗೆ ಸಾಗರ ಶಿರಸಿಯಲ್ಲಿರುವಂತೆ ಜಾತ್ರಾ ಮಹೋತ್ಸವಕ್ಕೆ ಈಗೇನು ಮಾಡ್ತಾ ಇದ್ದಾರೆ ಅಂದರೆ, ಭವ್ಯ ಮಾರಿಕಾಂಬಾ ಮೂರ್ತಿಯನ್ನು ಇಟ್ಟು ಅದರ ಕೆಳಗೆ 2 ಅಥವಾ 2.5 ಅಡಿಯ ಮಾರಿಕಾಂಬಳ ಮರದ ಮೂರ್ತಿಯನ್ನು ಮಾಡಿಸಿ 5 ದಿನ ಪೂಜೆ ಮಾಡಿದ ನಂತರ ಅದನ್ನು ಕಾಡಿಗೆ ಬಿಟ್ಟು ಬರೋದು. ಯಾವುದು? 2.5 ಅಡಿ. ಈಗ ಆ ತಾಯಿಯ ಎದುರುಗಡೆ ಇರುವಂಥದ್ದು ನೋಡಿ, ಅಲ್ಲಿ ನೀವು ನೋಡ್ತಾ ಇದ್ದೀರಿ. ಇಲ್ಲಿ ಏನಾಗಿದೆ ಅಂತಂದರೆ, ತಾಯಿಗೆ ಮುಂದುಗಡೆ 2, ಒಂದು ಕರಿಭಾನಿ ಅನ್ನುವಂಥದ್ದು, ಇನ್ನೊಂದು ಮಾತಂಗ ಸನ್ನಿಧಿ, ಮಾತಂಗ ಸನ್ನಿಧಿ ಅನ್ನುವಂಥದ್ದು. ಸ್ನೇಹಿತರೆ, ಕೋಣದ ದೃಶ್ಯ ಅಂದರೆ, ಇದಕ್ಕೂ ಒಂದು ಜಾನಪದ ಕತೆ ಇದೆ ಸ್ನೇಹಿತರೆ. ಮಾರಿಕಾಂಬಾ ದೇವಿಯ ಬಗ್ಗೆ ಇರುವಂಥ ಜಾನಪದ ಕತೆ ಏನು ಅಂದರೆ, ಇವಳು ಬ್ರಾಹ್ಮಣ ಯುವತಿ, ಚಮ್ಮಾರ ಸಮುದಾಯದವನ್ನ ಗೊತ್ತಿಲ್ಲದೆ ಮದುವೆ ಆಗ್ತಾರೆ. ಆತನಿಗೊಬ್ಬ ಮಗ ಹುಡ್ತಾನೆ. ಒಂದು ದಿವಸ ಆ ಈ ಬ್ರಾಹ್ಮಣ ಹೆಂಗಸಿಗೆ ತನ್ನ ಮಗ ಚಪ್ಪಲಿ ಮಾಡ್ತಾ ಇದ್ದಿದ್ದನ್ನು ನೋಡಿ ವಿಚಾರಿಸಿದಾಗ, ಅವನು ತನ್ನ ತಂದೆಯೂ ಸಹ ಈ ಕೆಲಸವನ್ನು ಮಾಡ್ತಾ ಇದ್ದಾನೆ ಅಂತ ಹೇಳ್ತಾನೆ. ಆಗ ಆಕೆ ಕೋಪದಿಂದ ಬಂದು ನೋಡಿದಾಗ ಅದು ನಿಜ ಅಂತ ಅನ್ನಿಸ್ದಾಗ, ಆ ಗಂಡ ಕೋಣದಲ್ಲಿ ಹೋಗಿ ಸೇರ್ಕೊಳ್ತಾನೆ, ಮಗ ಹೋಗಿ ಕುರಿಯಲ್ಲಿ ಸೇರ್ಕೊಳ್ತಾನೆ ಅಂತ. ಆಕೆ ಕೋಪ ಶಮನ ಆಗೋದೇ ಇಲ್ಲ, ಅವಳು ಕೋಣವನ್ನು ಅಟ್ಟಿಸ್ಕೊಂಡು ಹೋಗಿ ಅದನ್ನು ಇದು ಮಾಡ್ತಾಳೆ, ಕಡಿತಾಳೆ, ಕುರಿಯನ್ನು ಇದರಲ್ಲೇ ಕಡಿತಾಳೆ ಅನ್ನುವಂಥದ್ದು. ಆದರೆ ಈಗ ಸರ್ಕಾರದ ಒಂದು ನಿಯಮದಂತೆ ಕೋಣದ ವಧೆಯನ್ನು ಸಂಪೂರ್ಣವಾಗಿ ನಿಲ್ಲಿಸಲಾಗಿದೆ. ಸ್ನೇಹಿತರೆ, ಇದು ಜಾನಪದ ಕಥೆಯಾದರೂ ನಮ್ಮ ವೈದಿಕ ಕಥೆಯ ಪ್ರಕಾರ ಈ ಮಾರಿ ಅಮ್ಮ ಅಂತಂದರೆ ಇವಳೇ ಕಾಳಿ, ಇವಳೇ ದುರ್ಗೆ, ಇವಳೇ ಚಂಡಿಕೆ, ಇವಳೇ ಚಾಮುಂಡಿ. ಅಂದರೆ ಸೌಮ್ಯ ವದನೆಯೂ ಇವಳೇ, ರೌದ್ರ ರೂಪದವಳು ಇವಳೆ. ಸ್ನೇಹಿತರೆ, ಈಗ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಒಂದು ಅರಳಿ ವೃಕ್ಷ. ಇದಕ್ಕೆ 500-600 ವರ್ಷಗಳಿಗಿಂತಲೂ ಹಳೆಯದಾದಂಥ, ಅದರ ಮುಂದೆ ಇರುವಂಥದ್ದು ವೃತ್ತಾಕಾರದಲ್ಲಿರುವಂಥ ಗುಂಡು ಕಲ್ಲುಗಳು. ಇದರಲ್ಲೂ ಶಕ್ತಿ ಇದೆ, ಇದರ ಶಕ್ತಿ ಕಲ್ಲುಗಳು ಅಂತನೂ. ಯಾರಿಗೆ ಕೆಲಸ ಆಗಬೇಕು ಅಂಥವ್ರು ಬಂದು ಈ ಕಲ್ಲುಗಳನ್ನು ಎತ್ತೋದ್ರ ಮುಖಾಂತರ ಅವರ ನಂಬಿಕೆ ನಮಗೆ ಈ ರೀತಿ ಕೆಲಸ ಆಗತ್ತೆ, ಆಗೋದಿಲ್ಲ ಅನ್ನುವಂಥದ್ದನ್ನು ಈಗ ನಿಮಗೆ ಸ್ನೇಹಿತರೆ ತೋರಿಸ್ತಾ ಇದ್ದೇನೆ. ಕಲ್ಲುಗಳು ಅಂದರೆ ಇದು ಶಕ್ತಿಯ ಕಲ್ಲುಗಳು, ವೃತ್ತಾಕಾರದ ಕಲ್ಲುಗಳು, ಇದರಲ್ಲಿ ಶಕ್ತಿ ಅನ್ನುವಂಥದ್ದು ಕಾಣಬಹುದು. ಸ್ನೇಹಿತರೆ, ಈ ಅರಳಿ ವೃಕ್ಷಕ್ಕೆ ನಮ್ಮ ಭಕ್ತಾದಿಗಳು ಅನೇಕ ರೀತಿಯಿಂದ ತಮ್ಮ ಭಕ್ತಿಗಳನ್ನು ತೋರಿಸ್ಕೊಳ್ಳುವಂಥದ್ದು, ಆ ಮರಕ್ಕೆ ಮೊಳೆ ಹೊಡೆಯುವಂಥದ್ದು. ಆ ಮರದ ರಕ್ಷಣೆಗಾಗಿ ಈಗ ಸುತ್ತ ಒಂದು ಕಬ್ಬಿಣದ ಬೇಲಿಯನ್ನು ಹಾಕಿದ್ದಾರೆ. ಆದರೂ ಸಹ ಕೆಲವರು ಗಂಟೆ ಕಟ್ಟುವಂಥದ್ದು ನೋಡಿದಿರಲ್ಲ, ಕಲ್ಲುಗಳನ್ನು ಕಟ್ಟುವಂಥದ್ದು, ಬಳೆಯನ್ನು ಕಟ್ಟುವಂಥದ್ದು, ಬೀಗವನ್ನು ಅದಕ್ಕೆ ಹಾಕಿಬಿಟ್ಟು ತಮ್ಮ ಹರಕೆಯನ್ನು ಆ ರೀತಿಯಲ್ಲಿ ತೋರಿಸ್ಕೊಳ್ಳುವಂಥದ್ದು. ನಮ್ಮ ತಾಯಿಯ ಬಗ್ಗೆ ನಮ್ಮ ಜನ ಅವರವರವರ ಭಕ್ತಿಗೆ ಅನುಸಾರವಾಗಿ ಭಕ್ತಿ ಅನ್ನುವಂಥದ್ದು ಯಾವ ರೂಪದಲ್ಲಿ ಯಾವ ರೀತಿಯಲ್ಲಿ ತೋರಿಸ್ತಾರೆ, ಆಯಾಯ ನಂಬಿಕೆ ಮೇಲೆ, ಆಯಾಯ ಆ ಜನರ ಪರಂಪರೆಯ ಮೇಲೆ ನಡ್ಕೊಂಡು ಬರ್ತಾ ಇದೆ ಸ್ನೇಹಿತರೆ. ಆದ್ದರಿಂದ ಈ ಅರಳಿ ವೃಕ್ಷ ಇದೆಯಲ್ಲ, ಅದರ ಕೆಳಗಿರುವಂಥ ನಾಗರ ಕಲ್ಲುಗಳು, ವೃತ್ತಾಕಾರದ ಗೋಳದ ಕಲ್ಲುಗಳು ಅತ್ಯಂತ ಪ್ರಭಾವಯುಕ್ತವಾದದ್ದು. ಸ್ನೇಹಿತರೆ, ತಾವು ನೋಡ್ತಾ ಇದ್ದೀರಿ ನೋಡಿ, ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಅಮ್ಮನ ಪ್ರಸಾದ ಭವನ ಅಂತ, ಅತ್ಯಂತ ಸುಂದರವಾಗಿ ನಿರ್ಮಾಣ ಆಗಿದೆ. ಅದರ ಮೇಲೆ ಇನ್ನೂ ದೇವರಗಳ ಮೂರ್ತಿಗಳನ್ನು ಮಾಡಿದ್ದಾರೆ. ನೀವು ಕೇಳಿರಬಹುದು, ಅತ್ಯಂತ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದಂಥ ಕಾಶಿನಾಥರವರ ಶಿಲ್ಪ ಕಲಾ ಚಾತುರ್ಯ ಅದನ್ನು ನೋಡಬೇಕು ಅಂದರೆ ಇಲ್ಲಿ ನೀವು ನೋಡಬಹುದು. ಸ್ನೇಹಿತರೆ, ಈಗ ನೀವು ನೋಡ್ತಾ ಇರುವಂಥದ್ದು ಅಮ್ಮನ ಸಭಾಭವನ, ಇದು ಪ್ರಸಾದ ಭವನ ಅಂತಾನೆ. ಪ್ರತಿ ಮಂಗಳವಾರ ಶುಕ್ರವಾರ ಈಗ ಭಕ್ತಾದಿಗಳಿಗೆ ಇಲ್ಲಿ ಪ್ರಸಾದ ವಿನಿಯೋಗವನ್ನು ಸಹ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಇದನ್ನು ಭಕ್ತರುಗಳಿಗೆ ಕಡಿಮೆ ದರದಲ್ಲಿ ಈ ಶುಭ ಕಾರ್ಯಗಳಿಗೆ ಕೊಡೋದ್ರ ಬಗ್ಗೆನೂ ಈ ಸಮಿತಿಯವರು ಕಾರ್ಯೋನ್ಮುಖರಾಗಿದ್ದಾರೆ ಸ್ನೇಹಿತರೆ ನೋಡಿ. ಹಾಗಾಗಿ ಏನು ಅಂತಂದರೆ, ಅವರ ಉದ್ದೇಶ ಇಷ್ಟೇ, ಭಕ್ತರು ಕೊಡುವಂಥ ಹಣ ಅದು ಭಕ್ತರಿಗೆ ಅನುಕೂಲ ಆಗಲಿ ಅಂಥೇಳಿ ಇಲ್ಲಿ ಊಟದ ವ್ಯವಸ್ಥೆ ಮಾಡ್ಕೊಳ್ಳೋದಕ್ಕೂ ಜಾಗ ಇದೆ ನೋಡಿ. ಅತ್ಯಂತ ವಿಶಾಲವಾದಂತಹ ಸಭಾಂಗಣ, ಗಣಪತಿಯ ಹಬ್ಬದಲ್ಲಿ ವಿದ್ಯಾಗಣಪತಿಯನ್ನು ಇಲ್ಲೇ ಇಡುವಂಥದ್ದು. ಪ್ರತಿಯೊಂದು ಹೇಗೆಂದರೆ,
ಧಾರ್ಮಿಕ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಇದು ಕೇಂದ್ರ ಸ್ಥಾನ ಆಗಿದೆ ಸ್ನೇಹಿತರೆ. ಹೀಗಾಗಿ ಈ ತಾಯಿಯನ್ನು ನೀವು, ನಾನು ಸಭಾಭವನದ ಮೇಲ್ಗಡೆ ದೃಶ್ಯವನ್ನು ತೋರಿಸ್ತೆ, ಅಲ್ಲಿ ಲಕ್ಷ್ಮೀ, ಸರಸ್ವತಿ ಹಾಗೂ ಪಾರ್ವತಿ, ಆ ಕಡೆಯಲ್ಲಿ ಸುಬ್ರಹ್ಮಣ್ಯ, ಈ ಕಡೆಯಲ್ಲಿ ಗಣಪತಿಯ ದೃಶ್ಯ. ಮುಂದುಗಡೆ ವಿಶಾಲವಾದಂತಹ ಜಾಗ. ಸಂಜೆ ಹೊತ್ತು ಬಂದಾಗ ಅಲ್ಲಿ ಅರಳಿ ಮರದಿಂದ ಬೀಸುವ ತಂಗಾಳಿ, ಕೂತ್ಕೊಳ್ಳೋದಕ್ಕೆ ಬೆಂಚುಗಳು, ದೇವಿಯ ದರ್ಶನ, ಇಂಥ ಸೌಭಾಗ್ಯ. ಹಾಗೇ ಈ ಮಾರಿಕಾಂಬಾ ದೇವಾಲಯದ ಸಮಿತಿಯ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಅರ್ಚಕರು ತಮ್ಮನ್ನು ತಾವು ಈ ತಾಯಿಯ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ತಾವು ಅಗತ್ಯವಾಗಿ ಈ ತಾಯಿಯ ದರ್ಶನವನ್ನು ಮಾಡಿ ಪುನೀತರಾಗಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.